ಇದು ಇಕ್ಕೇರಿಯ ಅಘೋರೇಶ್ವರ ಸ್ವಾಮಿಯ ದೇವಸ್ಥಾನ. ಇದು ನಿಮಗೆ ಸಾಗರದಿಂದ ಸಿಗಂದೂರು ಹೋಗಬೇಕಾದ್ರೆ, ಸಿಗಂದೂರು ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಸಾಗರದಿಂದ ಅರೌಂಡ್ ಒಂದು 2 ಕಿಲೋಮೀಟರ್ ದೂರದಲ್ಲಿ ನಿಮಗೆ ಸಿಗ್ತಕ್ಕಂಥ ದೇವಸ್ಥಾನ. ತುಂಬ ಪುರಾತನವಾದ ದೇವಸ್ಥಾನ ಇದು. ನೋಡೋಕ್ಕೆ ತುಂಬ ಸುಂದರವಾದ ಕೆತ್ತನೆಗಳನ್ನ ಈ ದೇವಸ್ಥಾನದಲ್ಲಿ ಮಾಡಿದ್ದಾರೆ. ಬನ್ನಿ ಸ್ನೇಹಿತರು, ಹೋಗಿ ನೋಡ್ಕೊಂಬೋಣ ಈ ದೇವಸ್ಥಾನ ಹೇಗಿದೆ ಅಂತೇಳಿ. ಬನ್ನಿ ನೋಡ್ತಾ ಹೋಗೋಣ. ಇದರಲ್ಲಿ ಕಂಪ್ಲೀಟ್ ವೀಡಿಯೋ ಮಾಡ್ಬೋದೋ ಇಲ್ಲ ಅಂತ ನನಗೂ ಗೊತ್ತಿಲ್ಲ. ಸೊ ಪರ್ಮಿಷನ್ ಕೊಟ್ಟರೆ ವೀಡಿಯೋ ಮಾಡ್ತೇನೆ ನಾನು. ಪರ್ಮಿಷನ್ ಕೊಡಲಿಲ್ಲ ಅಂದರೆ ಖಂಡಿತವಾಗ್ಲೂ ವೀಡಿಯೋ ಮಾಡೋಕೆ ಹೋಗೋದಿಲ್ಲ. ಇದು ನಿಮಗೆ ಮುಖ್ಯ ದ್ವಾರ ದೇವಸ್ಥಾನದ, ಅಘೋರೇಶ್ವರ ಸ್ವಾಮಿಯ ದೇವಸ್ಥಾನದ ಮುಖ್ಯ ದ್ವಾರ. ಬನ್ನಿ ಸ್ನೇಹಿತರೆ, ನೋಡ್ತಾ ಹೋಗೋಣ. ನೋಡಿ, ಅಘೋರೇಶ್ವರ ದೇವಾಲಯ ಇಕ್ಕೇರಿ. ಇದರ ಸಂಪೂರ್ಣ ಮಾಹಿತಿಯನ್ನು ನಮ್ಮ ಅಥಾರಿಟೀಸ್ಗಳು ಹಾಕಿದ್ದಾರೆ. ನೋಡ್ತಾ ಇದ್ದೀರಲ್ಲ ಬಸವನ ಒಂದು ಕಲ್ಲಿನ ಏಕಶಿಲಾ ವಿಗ್ರಹ ಎಷ್ಟು ದೊಡ್ಡದಾಗಿದೆ ಮತ್ತು ಎಷ್ಟು ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ ಅಂತೇಳಿ. ಇದೆಲ್ಲ ನಮ್ಮ ಪೂರ್ವಜರ ಕಾಲದಲ್ಲಿ ಕೆತ್ತಿರ್ತಕ್ಕಂಥ ಸಾಧಾರಣ 100 ವರ್ಷಗಳ ಹಳೆಯದಂಥ ವಿಗ್ರಹ. ಬಸವ ಕೂತು ಶಿವನನ್ನು ನೋಡ್ತಾ ಇರತಕ್ಕಂಥ ವಿಗ್ರಹ ಇದು. ನೋಡಿ, ಬೆನಿಮೇಲೆ ಸತ ಎಷ್ಟು ಒಂದು ಸುಂದರವಾದ ಕೆತ್ತನೆಯನ್ನು ಮಾಡಿದ್ದಾರೆ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ. ಹಾಗೆಯೇ ಮೇಲೆ ಸುತ್ತ ನೋಡ್ಬೋದು ನೀವು, ಎಲ್ಲ ಥರದಲ್ಲಿ ಸುಂದರವಾದಂತಹ ಕೆತ್ತನೆಯನ್ನು ಮಾಡಿದ್ದಾರೆ. ಶಿವನ ಒಂದು ಅಭಿಷೇಕ ಆದಮೇಲೆ ಅಭಿಷೇಕದ ನೀರು ಹರ್ಕೊಂಡು ಕೆಳಗಡೆ ಇಲ್ಲಿಂದ ಹರ್ಕೊಂಡು ನೋಡಿ ಸೀದಾ ಹೊರಗಡೆ ಹೋಗಿ ಇಲ್ಲಿ ಬೀಳೋಂಗೆ ಮಾಡಿದ್ದಾರೆ, ತೊಟ್ಟಿಯಲ್ಲಿ ಬೀಳೋಂಗೆ ಮಾಡಿದ್ದಾರೆ. ನೋಡ್ತಾ ಇದೆಯಲ್ಲ, ಕಾಣ್ತಾ ಇದೆಯಲ್ಲ. ನೋಡಿದಾಗೇನೆ ಎಲ್ಲ ಬಸವಗಳಿಗೂ ಕುತ್ತಿಗೆ ಗಂಟೆಯನ್ನು ಕಟ್ತಾರೆ. ಇಲ್ಲಿ ನೀವು ನೋಡ್ಬೋದು ಕಲ್ಲಿನ ಗಂಟೆ, ಹಾಗೂ ಕಲ್ಲಿನ ಗಂಟೆಯನ್ನು ಮಾಡಿರ್ತಕ್ಕಂಥ ನಮ್ಮ ಪೂರ್ವಜರ ಒಂದು ಕಲಾಕೃತಿಯ ಮೆಚ್ಕೊಬೇಕೇ ಆಗ್ತಿರ್ತಕ್ಕಂಥದ್ದು. ಏಕಶಿಲಾ ವಿಗ್ರಹ ಬಸವನದು, ಇಕ್ಕೇರಿ ದೇವಸ್ಥಾನ, ಸಾಗರ. ಇಲ್ಲಿ ಗರ್ಭಗುಡಿ ಹಾಗೂ ದೇವಸ್ಥಾನ ಪ್ರಾಂಗಣ ಉಂಟಲ್ಲಿ. ಸಂಪೂರ್ಣವಾಗಿ ಕಲ್ಲಿನಿಂದನೇ ಮಾಡಿರ್ತಕ್ಕಂಥ ದೇವಸ್ಥಾನ ಇದು. ತುಂಬ ಪುರಾತನವಾದ ದೇವಸ್ಥಾನ. ಸ್ನೇಹಿತರೆ, ನೀವು ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ನಿಮಗೆ ಮುಖ್ಯ ದ್ವಾರದಲ್ಲಿ 2 ಪುರುಷ ಮೂರ್ತಿಗಳು ಸಿಗ್ತವೆ. ನಿಮ್ಮ ಎಡಗಡೆ ಇರ್ತಕ್ಕಂಥದ್ದು ಜಯ ವಿಗ್ರಹ, ಜಯ. ಬಲಗಡೆ ಇರ್ತಕ್ಕಂಥದ್ದು ವಿಜಯ. ಇವರು ದ್ವಾರಪಾಲಕರಾಗಿ ಕೆಲಸ ನಿರ್ವಹಿಸ್ತಾ ಇರ್ತಾರೆ. ಪ್ರತಿಯೊಂದು ದೇವಸ್ಥಾನದ್ದು ನೀವು ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದ್ರೂ ನಿಮಗೆ ಈ 2 ಮೂರ್ತಿಗಳು ನಿಮಗೆ ಸಾಮಾನ್ಯವಾಗಿ ನೋಡೋಕ್ಕೆ ಸಿಗ್ತದೆ. ಸ್ನೇಹಿತರೆ, ನೋಡ್ಬೋದು ನೀವು ಹೇಗೆ ಕಲ್ಲಿನ ಕಂಬಗಳ ಮುಖಾಂತರ ಈ ದೇವಸ್ಥಾನವನ್ನು ಕಟ್ಟಿದ್ದಾರೆ ಅಂತೇಳಿ. ಮಾಡಿದ್ದಾರೆ ಅಂತೇಳಿ, ಕೆತ್ತನೆಯನ್ನು ಹೇಗೆ ಮಾಡಿದ್ದಾರೆ, ಅಲ್ಲಿ ಹೋಗಿ ಹೇಗೆ ಅದನ್ನು ಫಿಕ್ಸ್ ಮಾಡಿದ್ದಾರೆ, ನಿಜಕ್ಕೂ ತುಂಬಾ ಅದ್ಭುತವಾದಂತಹ ನಮ್ಮ ಪೂರ್ವಜರ ಕಲಾಕೃತಿ ಇತ್ತು. ತುಂಬಾ ಮೆಚ್ಕೊಬೇಕು ಅದನ್ನು. ನೋಡಿ ಹೇಗೆ ಮಾಡಿದ್ದಾರೆ ಕಲ್ಲಲ್ಲಿ, ಕಮಲ ಕಮಲ. ಸ್ನೇಹಿತರೆ, ನಾನಿಲ್ಲಿ ಬಟ್ರನ್ನ ಕೇಳಿದೆ ಒಳಗಡೆ ಏನಾದ್ರು ವಿಡಿಯೋಗಳನ್ನ ಮಾಡ್ಕೊಬೋದಾ ಅಂತೇಳಿ. ಅದಕ್ಕೆ ಇದು ಪುರಾತತ್ವ ಇಲಾಖೆಯ ಸಂಬಂಧಪಟ್ಟ ದೇವಸ್ಥಾನದಿಂದಾಗಿ ಒಳಗಡೆ ಎಲ್ಲ ನೀವು ತುಂಬ ವೀಡಿಯೋ ಎಲ್ಲ ಮಾಡೋಂಗಿಲ್ಲ ಅಂದರು. ಹಾಗಾಗಿ ಮತ್ತೆ ನಾನು ಯಾವುದೇ ಥರ ಒಳಗಡೆ ವೀಡಿಯೋ ಮಾಡೋಕೆ ಹೋಗ್ತಾ ಇಲ್ಲ, ಬರೀ ಹೊರಗಡೆಯಿಂದ ನಿಮಗೆ ದೇವಸ್ಥಾನವನ್ನು ತೋರಿಸ್ತಾ ಹೋಗ್ತೀನಿ. ಬನ್ನಿ ಸ್ನೇಹಿತರೆ, ನೋಡಿ
ಸ್ನೇಹಿತರೆ ನೋಡ್ತಾ ಇದ್ದೀರಲ್ಲ, ಸಂಪೂರ್ಣ ದೇವಸ್ಥಾನ ಸಂಪೂರ್ಣವಾಗಿ ಕಲ್ಲಿಂದನೇ ಮಾಡಿರ್ತಕ್ಕಂಥದ್ದು. ಕೆಲವೊಂದು ಕಡೆ ನೀವು ನೋಡ್ಬೋದು, ನೀವು ನಮ್ಮ ಪುರಾತತ್ವ ಇಲಾಖೆಯವರು ಸ್ವಲ್ಪ ರಿನೋವೇಷನ್ ಎಲ್ಲ ಮಾಡಿದ್ದಾರೆ. ಮೇಲಿನ ಗೋಪುರವನ್ನು ನೋಡಿದೆ ಸ್ನೇಹಿತರೆ, ಎಷ್ಟು ಎಷ್ಟು ಸುಂದರವಾಗಿ ಕೆತ್ತಿದ್ದಾರೆ ಅಂತೇಳಿ. ಪ್ರತಿಯೊಂದು ಕಲ್ಲಲ್ಲೂ ಶಿಲ್ಪಕಲೆ ಎದ್ದೆದ್ದು ಕಾಣ್ತಾ ಇದೆ. ಸ್ನೇಹಿತರೆ ನೋಡಿದ್ರಲ್ಲ, ನಮ್ಮ ಇಕ್ಕೇರಿ ದೇವಸ್ಥಾನದ ಶ್ರೀ ಅಘೋರೇಶ್ವರ ದೇವಸ್ಥಾನವನ್ನು, ತುಂಬ ಪುರಾತನವಾದ ದೇವಸ್ಥಾನ. ಮೊದಲೇ ಹೇಳ್ದಂಗೆ ನಿಮಗಿದು ಸಿಗಂದೂರಿಗೆ, ಸಾಗರದಿಂದ ಸಿಗಂದೂರಿಗೆ ಹೋಗಬೇಕಾದ್ರೆ ನಿಮಗೆ ಸಿಗ್ತಕ್ಕಂಥ ದೇವಸ್ಥಾನ. ನಾನು ಮೊದಲು ಹೇಳ್ದಂಗೆ ನಿಮಗೆ ಇಲ್ಲಿ ಮೂರು ಪ್ರಖ್ಯಾತವಾದ ದೇವಸ್ಥಾನಗಳು ಸಿಗತ್ತೆ. ಮೊದಲನೇದಾಗಿ ಇಕ್ಕೇರಿ ನಾವೀಗ ಇರ್ತಕ್ಕಂಥ ಸ್ಥಳ, ಎರಡನೇದಾಗಿ ಶ್ರೀ ಗೋಪಾಲ ಕೃಷ್ಣಸ್ವಾಮಿ ಸಂತಾನ ಗೋಪಾಲ ಸ್ವಾಮಿ ಕೃಷ್ಣ ದೇವಸ್ಥಾನ, ಮೂರನೇದಾಗಿ ವರದಹಳ್ಳಿಯ ಶ್ರೀ ಶ್ರೀಧರ ಸ್ವಾಮಿಗಳ ಆಶ್ರಮ. ಮೂರು ಸತ ತುಂಬಾ ಪ್ರಸಿದ್ಧವಾದ ಕ್ಷೇತ್ರ ಅಂತಲೇ ಹೇಳ್ಬೋದು. ದಯವಿಟ್ಟು ನೀವು ಈ ಕಡೆ ಬಂದಾಗ ಖಂಡಿತವಲ್ಲೂ ಇಲ್ಲಿಗೆ ಒಂದು ಒಮ್ಮೆ ಭೇಟಿ ಕೊಟ್ಟು ಹೋಗಿ, ತುಂಬ ಖುಷಿಯಾಗುತ್ತೆ. ಮತ್ತು ನಾನು ಯಾವಾಗಲೂ ಹೇಳ್ದಂಗೆ, ನನ್ನ ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬಿಡಿ ಸ್ನೇಹಿತರೆ. ಧನ್ಯವಾದಗಳು, ಶುಭ ದಿನ.